ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪ್ರೀತಿರಿನ್ಯೂಸ್ ಕುಕಿಂಗ್. ಫ್ರೆಂಡ್ಸ್ ಇವತ್ತು ನಾವು ಕೋಲ್ಡ್ ಇರೋಂಥವ್ರಿಗೆ ಒಂದು ಮನೆ ಮದ್ದು ಯಾವ ರೀತಿ ಅಂತ ಒಂದು ಕಷಾಯ ಮಾಡೋದು ಯಾವ ರೀತಿ ಎಂಬುದಾಗಿ ತೋರಿಸ್ತೀನಿ. ಇದು ತುಂಬಾ ಬೇಗ ವಾಸಿ ಆಗುವಂತಹದ್ದು. ಎಷ್ಟೇ ಕೋಲ್ಡ್ ಇದ್ದರೂ ಬೇಗ ವಾಸಿ ಆಗುತ್ತೆ. ಬನ್ನಿರಿ ಇದು ಯಾವ ರೀತಿ ಮಾಡೋದು ಎಂಬುದಾಗಿ ನೋಡೋಣ. ನಾನು ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು 1 ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಅರ್ಧ ಗ್ಲಾಸು ನೀರು ತೊಗೊಂಡಿದ್ದೀನಿ. ಟೋಟಲ್ ನನಗೆ 1.5 ಗ್ಲಾಸ್ ಆಯಿತು. ಇವಾಗ ಸ್ಟವ್ ಹಚ್ಚೋಣ. ಹಾಲು ಹಾಕ್ಬಿಟ್ಟು ಆಮೇಲೆ ಸ್ಟವ್ ಹಚ್ಚಬೇಕು. ಇವಾಗ 1 ಸ್ಪೂನ್ ಆಗಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಇಲ್ಲಿ ಬೆಲ್ಲನೂ ಸಹ ಸೇರಿಸ್ಬೋದು. ಬೆಲ್ಲ ಸೇರಿಸಂಗಿದ್ರೆ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸಕ್ಕರೆ ಅಂದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನಿಮಗೆ ಬೆಲ್ಲ ಏನಾದರೂ ಅಭ್ಯಾಸ ಇದ್ದರೆ ಬೆಲ್ಲ ಸೇರಿಸ್ಕೊಳ್ರಿ. ನೋಡಿರಿ ಫ್ರೆಂಡ್ಸ್, ಇವಾಗ 1 ಕುದಿ ಬಂತು. ಈ ಥರ ಕುದಿ ಬಂದಿದ ತಕ್ಷಣ ಒಂದು ಸತಿ ಈ ಥರ ಕಲಿಸ್ಕೊಬೇಕು. ಸ್ಟವ್ ಇವಾಗ ಸ್ಲೋ ಮಾಡ್ಕೊಂಬಿಡ್ಬೇಕು. ನಾವು ಕುದಿ ಬಂದಿದ ತಕ್ಷಣ ಸ್ಟವ್ ಸ್ಲೋ ಮಾಡ್ಕೊಂಬಿಟ್ಟು ಈ ಥರ ಕಲಿಸ್ಬೇಕು. ಕಲಿಸಿದ್ದಾದಮೇಲೆ ನಾನಿಲ್ಲೇನೇನು ಹಾಕ್ತಾಯಿದ್ದೀನಿ ಅಂದರೆ ನೋಡಿರಿ, ಒಂದು ದೊಡ್ಡ ಇಂಚಷ್ಟು ಇದು ಶುಂಠಿ ತೊಗೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. 1 ಸ್ಪೂನ್ ಆಗಷ್ಟು ಕಾಳು ಮೆಣಸು, 1 ಸ್ಪೂನ್ ಆಗಷ್ಟು ಧನಿಯಾ, ಇವು 3 ಹಾಕ್ಕೊಂಬಿಡೋಣ. ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಂದ ನನಗೆ ತುಂಬ ಕೋಲ್ಡ್ ಮೈ ಇರೋಂಥವ್ರು, ತುಂಬ ಕೋಲ್ಡ್ ಇರೋಂಥವ್ರು ನೀವು ತರಿಯಾಗಿ ಜಜ್ಜೊಡ್ದು ಸಹ ಹಾಕ್ಕೊಬೋದು. ಹೀಟ್ ಬಾಡಿ ಇರೋಂಥವ್ರಿಗೆ ಸುಮ್ಮನೆ ಆ ಫ್ಲೇವರ್ ಸಿಕ್ಕಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡಿ ಹಾಕ್ಕೊಂಡ್ರೆ ಸಾಕು. ಶುಂಠಿ, ಕಾಳು ಮೆಣಸು ಮತ್ತು ಧನಿಯಾನ ಆ ಥರನೇ ಹಾಕ್ಕೊಂಡ್ರೆ ಆ ಫ್ಲೇವರ್ ಮಾತ್ರ ಇಳಿದ್ರೆ ಸಾಕು. ಆಮೇಲೆ ನಾನು ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಏನು ಜಾಸ್ತಿ ಹಾಕ್ಕೊಳೋದು ಬೇಡ, ಹಾಕ್ಕೊಂಡ್ರೆ ಕಹಿ ಬರುತ್ತೆ ಅದರಿಂದನೇ. ಇವಾಗ ಇದನ್ನೇನು ಮಾಡೋಣ, ಲೋ ಫ್ಲೇಮಲ್ಲಿ ಒಂದು 3-4 ನಿಮಿಷ ಕುದಿಸಿದ್ರೆ ಸಾಕು. ರೆಡಿ ಆಯಿತು. ನೋಡಿರಿ, ನನಗೆ ರೆಡಿ ಆಯಿತು. ನಾನು ಹಾಕ್ಕೊಂಡಿದ್ದೀನಿ. ಇದು ಒಳ್ಳೆ ಒಂದು ಕೋಲ್ಡ್ಗೆ ಮನೆ ಮದ್ದು ಆದಂತಹ ಕಷಾಯ. ತುಂಬ ಇದು ಹಳೆಯ ಕಾಲದಲ್ಲಿ ಮಾಡ್ತಾಯಿದ್ರು. ತುಂಬಾ ಇದು ಬೇಗ ವಾಸಿ ಆಗುವಂತಹದ್ದು. ನೀವು ಟ್ರೈ ಮಾಡಿರಿ. ನೀವು ಟ್ರೈ ಮಾಡಿಬಿಟ್ಟು ಬೇಕಾದರೆ ನೀವು ಉಪಯೋಗಿಸಿ ನೋಡಿರಿ ಯಾವ ರೀತಿ ಇದು ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ನೋಡಿರಿ, ಈ ಥರ ಸೋದಿಸ್ಕೊಂಬಿಡೋಣ. ಸೋದಿಸ್ಕೊಂಬಿಟ್ಟು ಇವಾಗ ಇದನ್ನು ಬೆಳಗ್ಗೆ ಸಾಯಂಕಾಲ, ತುಂಬ ಕೋಲ್ಡ್ ಇದ್ದರೆ ಬೆಳಗ್ಗೆ ಸಾಯಂಕಾಲ 2 ಟೈಮ್ ತೊಗೊಂಡ್ರೆ ಸಾಕು. ಇಲ್ಲ ತುಂಬ ಕಮ್ಮಿ ಕೋಲ್ಡ್ ಇದ್ದರೆ 1 ಟೈಮ್ ತೊಗೊಂಡ್ರೆ ಸಾಕು. ವಾರಕ್ಕೆ 1 ದಿವಸ ಈ ಥರ ಮಾಡ್ಕೊಂಡು ಕುಡೀರಿ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈಸಿಯಾದಂತಹ ರೆಸಿಪಿಗಳಿಗೆ ಪ್ರೀತಿರೇನು ಕುಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.